ಈ ಕೃಷ್ಣ ಗೊಲ್ಲರವನು ಅಂತ ನಾವು ಅಂದುಕೊಂಡಿದ್ದೀವಿ. ಗೊಲ್ಲರ ಸಹೋದರಿ. ಆ ಗೊಲ್ಲರ ಪ್ರದೇಶವನ್ನೆಲ್ಲ ಈ ಗೊಲ್ಲರ ಹಟ್ಟಿ ಅಂತ ಸಾಮಾನ್ಯವಾಗಿ ಕರೀತಾವೆ. ಈ ಆಯ್ಪಾಡಿ ಅಂದ್ರೆ ಅಂಥದ್ದೊಂದು ಗೊಲ್ಲರ ಹಟ್ಟಿ ಅಂತ. ಆಯಿ ಅಂದ್ರೆ ಹಸುಗಳು, ಗೋವುಗಳು. ಆ ಗೋವುಗಳು ಇರುವಂತ ಪಾಡಿ, ಹಟ್ಟಿ, ಅದು ಊರು ಗೊಲ್ಲರ ಹಟ್ಟಿ ಅಂತ. ಅವರಿರುವಂತ ಊರನ್ನ ಹೆಸರು. ಐಪಾಡಿಯ ಚೆಲ್ವಕಿರಿ ಇವಳು ಈ ಅಣ್ಣಾಳು ಏನ್ ಮಾಡ್ತಾಳೆ ಅಂದ್ರೆ ಇದರಲ್ಲಿ ತನ್ನನ್ನೇ ಗೋಪಿಕೆಯನ್ನಾಗಿ ಕಲ್ಪಿಸ್ಕೊಳ್ತಾ ಹೋಗ್ತಾಳೆ. ಇವಳು ಅಣ್ಣಾಳಾಗೇನೆ ಇರೋದಿಲ್ಲ, ತನ್ನನ್ನೇ ಗೋಪಿಕೆಯಾಗಿ ಕಲ್ಪಿಸ್ಕೊಂಡು ತಾನು ಆರಾಧಿಸುವಂತ ಕೃಷ್ಣನನ್ನೇನೆ ಪತಿಯನ್ನಾಗಿ ಕಲ್ಪಿಸಿಕೊಂಡು ಅವನನ್ನ ಧ್ಯಾನಿಸೋದಕ್ಕೆ ಆರಾಧಿಸೋದಕ್ಕೆ ತನ್ನ ಇತರ ಗೆಳತಿಯರನ್ನೆಲ್ಲ ಗೋಪಿಕೆಯರನ್ನಾಗಿ ಆರೋಪಿಸ್ಕೊಂಡು ತಾನಿರುವಂತ ಪ್ರದೇಶ ಈ ಗೋಕುಲ ಅಂತ ಹೇಳಿ ಕಲ್ಪಿಸ್ಕೊಂಡು ಇವಳು ಈ ಪದ್ಯಗಳನ್ನ ಅನುಭವಗಳಲ್ಲಿ ಹೇಳ್ಕೊಳ್ತಾ ಹೋಗ್ತಾಳೆ. ಅದರಿಂದ ಅವಳ ಊರನ್ನ ಪುತ್ತೂರನ್ನ ಇಲ್ಲಿ ಆಯ್ಪಾಡಿ, ಗೊಲ್ಲರಹಟ್ಟಿ, ಗೋಕುಲ ಅಂತೇಳಿ ಅವಳು ಭಾವಿಸಿದ್ದಾಳೆ. ಅಲ್ಲಿರುವಂಥವರೆಲ್ಲ ಗೋಕುಲದ ಗೋಪಿಕೆಯರ ಹೆಣ್ಣು ಮಕ್ಕಳುಗಳು ಅಂತೇನೆ ಕಲ್ಪಿಸ್ಕೊಳ್ತಾಳೆ. ತನ್ನ ಗೆಳತಿಯರನ್ನೆಲ್ಲ ಹಾಗೆ ಅವಳು ಭಾವಿಸ್ತಾ ಹೋಗ್ತಾಳೆ. ಕಿರಿ ಮಕ್ಕಳೇ ಅಂದ್ರೆ ಚಿಕ್ಕ ಮಕ್ಕಳು ಅಂತ, ಹೆಣ್ಣು ಮಕ್ಕಳು, ಅವಳ ಓರಿಗೆಯ ಮಕ್ಕಳು ಎಲ್ಲ 8, 10, 12 ವರ್ಷದ ಮಕ್ಕಳು. ಕೂರಲಗಲಿ ಕೇಳೆಳುಪ ನಂದಗೋಪನ ಕುವರ. ಕೃಷ್ಣನನ್ನ ವಿಶೇಷಣಗಳಿಂದ ಹೇಳ್ತಾ ಹೋಗ್ತಾಳೆ. ಆ ಕೃಷ್ಣ ಎಂಥವನು ಅಂದ್ರೆ ನಂದಗೋಪನ ಕುವರ. ಕೃಷ್ಣನ ತಂದೆ ನಂದಗೋಪ ಮತ್ತು ಯಶೋದೆಯರ ನಡುವೆ ಬೆಳೆದಂಥವನವನು ಗೋಕುಲದಲ್ಲಿ. ಅವನೆಂಥವನು ಆ ನಂದಗೋಪಾಲ ಅಂದ್ರೆ ಕೂರಲಗಲಿ ಕೇಳಳಿಸುವಂಥವನು. ಕೇಡು ಅಂದ್ರೆ ದ್ವೇಷ. ಯಾರಾದ್ರೂ ನಮ್ಮ ಮೇಲೆ ದ್ವೇಷವನ್ನ ಹಗೆಯನ್ನ ಸಾಧಿಸ್ತಾ ಇದ್ದಾರೆ ಅಂದ್ರೆ ಅವರನ್ನ ಹಗೆಯನ್ನ ದ್ವೇಷವನ್ನ ಸಾಧಿಸೋದಕ್ಕೆ ಇವನು ಕೂರಲಗನ್ನು ಬಳಸ್ತಾ ಇದ್ದ. ಕೂರಲು ಹರಿತವಾದ ಕತ್ತಿ ಅಂತ. ಅಂದ್ರೆ ಕತ್ತಿಯನ್ನ ಬಳಸೋದ್ರ ಮೂಲಕ ಅಂದ್ರೆ ಯುದ್ಧ ಮಾಡೋದ್ರ ಮೂಲಕ ಅವರನ್ನ ದ್ವೇಷವನ್ನು ಸಾಧಿಸುವಂಥವರನ್ನ, ಹಗೆಯನ್ನು ಸಾಧಿಸುವಂಥವ್ರನ್ನ ಮತ್ತು ಹಗೆಗಳನ್ನ, ಶತ್ರುಗಳನ್ನ ಅವನು ನಾಶ ಮಾಡ್ತಾ ಇರುವಂತ ಒಬ್ಬ ವೀರ ನಂದಗೋಪಾಲ. ಅವನ ಕುವರ, ಅವನ ಮಗ ಈ ಕೃಷ್ಣ. ಆರೈವ ಕಣ್ಣಿ ಯಶೋದೆಯಳ ಸಿಂಗ. ತಂದೆ ನಂದಗೋಪಾಲ ಆಯ್ತು, ಅವನು ಹೀಗೆ ವೀರಾವೇಶದಿಂದ ಶತ್ರುಗಳ ಜೊತೆಗೆ ಹೋರಾಟ ಮಾಡಿ ಅವರನ್ನ ನಿವಾರಣೆ ಮಾಡುವಂತ ವೀರ ಅವರು. ತಾಯಿ ಯಾರಪ್ಪ ಅಂದ್ರೆ ಆರೈವ ಕಣ್ಣಿ ಯಶೋದೆ. ಆ ಯಶೋದೆಯ ತಾಯಿ ಆರೈವ ಕಣ್ಣಿ ಅವಳು ಅಂದ್ರೆ ಅವಳ ಕಣ್ಣಿನಲ್ಲಿ ಯಾವಾಗಲೂ ಕಾಪಾಡುವಂತ ದೃಷ್ಟಿ ಇರುತ್ತೆ. ಸದಾ ಜನರನ್ನ, ತನ್ನ ಕೆಳಗಿನವರನ್ನ, ತನ್ನನ್ನ ನಂಬಿ ಬಂದಂಥವರನ್ನ ಕಾಪಾಡ್ತಾ ಹೋಗ್ತಾಳೆ, ಅವರನ್ನು ಪೋಷಿಸ್ತಾ ಹೋಗ್ತಾಳೆ ಅಂತ ಆರೈವ ಕಣ್ಣಿ ಯಶೋದೆಯ ಎಳಸಿಂಗ. ಇವನು ಈ ಕೃಷ್ಣ ಎಂಥವನು ಅಂದ್ರೆ ಆ ಯಶೋದೆಗೆ ಎಳೆಯ ಸಿಂಗ ಅಂದ್ರೆ ಎಳೆಯ ಸಿಂಹದ ಮರಿ ಇದ್ದ ಹಾಗೆ. ಎಳೆಯ ಸಿಂಹ